ಸ್ನೇಹಿತರೆ, ಗೌರ್ಮೆಂಟ್ ಕೆಲಸ ಸಿಕ್ತು ಅಂದ್ರೆ ಲೈಫ್ ಸೆಟಲ್ ಅಂತ ಹೇಳ್ತಾರೆ. ಹಾಗಾದ್ರೆ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಸಿಕ್ಕರೆ ಏನೆಲ್ಲ ಸವಲತ್ತುಗಳು ಸಿಗುತ್ತೆ? ರೈಲು ಓಡಿಸೋ ಡ್ರೈವರ್ಗಳ ಸಂಬಳವೆಷ್ಟು? ರೈಲ್ವೆ ಇಲಾಖೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ? ರೈಲ್ವೆ ಇಂಜಿನಿಯರ್ಗಳು, ಟಿಕೆಟ್ ಕಲೆಕ್ಟರ್ಗಳು, ಹೀಗೆ ಯಾರ್ಯಾರಿಗೆ ಅತಿ ಹೆಚ್ಚು ಸಂಬಳ ಸಿಗುತ್ತೆ, ಹೀಗೆ ಭಾರತೀಯ ರೈಲ್ವೆ ಇಲಾಖೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಒಟ್ಟು 12 ಲಕ್ಷ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ವಿಶ್ವದಲ್ಲೇ 4ನೇ ಅತಿದೊಡ್ಡ ರೈಲ್ವೆ ನೆಟ್ವರ್ಕ್ ಭಾರತದ್ದಾಗಿದೆ. 65,000 ಕಿಲೋಮೀಟರ್ ಉದ್ದದ ರೈಲು ಮಾರ್ಗ ನಮ್ಮ ಭಾರತದಲ್ಲಿದೆ. 7,000ಕ್ಕೂ ಹೆಚ್ಚು ರೈಲ್ವೆ ಸ್ಟೇಷನ್ಗಳಿವೆ. ಭಾರತೀಯ ರೈಲ್ವೆ 168 ವರ್ಷಗಳ ದೀರ್ಘ ಇತಿಹಾಸವನ್ನ ಹೊಂದಿದ್ದು ಕಾಲಕಾಲಕ್ಕೆ ತಕ್ಕಂತೆ ಬದಲಾವಣೆಗಳನ್ನ ಕಾಣುತ್ತಾ ಬಂದಿದೆ. ಒಟ್ಟು 13,000ಕ್ಕೂ ಹೆಚ್ಚು ಪ್ಯಾಸೆಂಜರ್ ರೈಲುಗಳಿದ್ದು ಇವುಗಳಲ್ಲಿ ಪ್ರತಿದಿನ 2,000ಕ್ಕೂ ಹೆಚ್ಚು ಪ್ಯಾಸೆಂಜರ್ಗಳು ಪ್ರಯಾಣಿಸುತ್ತಾರೆ. 8,000ದಷ್ಟು ಗೂಡ್ಸ್ ರೈಲುಗಳಿದ್ದು ಅವುಗಳಲ್ಲಿ 30 ಲಕ್ಷ ಟನ್ನಷ್ಟು ಗೂಡ್ಸ್ ಅನ್ನು ಸಾಗಿಸಲಾಗುತ್ತೆ. ಭಾರತದ ಸರ್ಕಾರಿ ಕೆಲಸಗಳ ಪೈಕಿ ಗೌರವಾನ್ವಿತ ಮತ್ತು ಸೆಕ್ಯೂರ್ ಜಾಬ್ಗಳಲ್ಲಿ ಈ ರೈಲ್ವೆ ಕೂಡ ಒಂದು. ಇನ್ನು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಸಿಕ್ಕರಂತೂ ಲೈಫ್ ಸೆಟಲ್ ಆಗಿಬಿಡುತ್ತೆ. ಯಾಕಂದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ ತಮ್ಮ ಕೆಲಸಗಾರರನ್ನ ತುಂಬಾ ಗೌರವದಿಂದ ಕಾಣುತ್ತೆ. ಜೊತೆಗೆ ರೈಲ್ವೆ ನೌಕರರಿಗೆ ವಸತಿ ಸೌಲಭ್ಯ, ಜೊತೆಗೆ ಸಿಟಿಗಳಲ್ಲಿ ರೈಲ್ವೆ ಕಾಲೋನಿಗಳು ಸಹ ಇರ್ತವೆ. ಇವುಗಳಲ್ಲಿ ರೈಲ್ವೆಯಲ್ಲಿ ಕೆಲಸ ಮಾಡೋರಿಗೆ ಕ್ವಾರ್ಟರ್ಸ್ಗಳನ್ನ ನೀಡಲಾಗುತ್ತೆ. ಈ ಕ್ವಾರ್ಟರ್ಸ್ಗಳಲ್ಲಿ ಶೇಕಡ 44ರಷ್ಟು ರೈಲ್ವೆ ನೌಕರರು ಇಲ್ಲೇ ಉಳ್ಕೋತಾರೆ. ಹಾಗೂ ರೈಲ್ವೆಯಲ್ಲಿ ಕೆಲಸ ಮಾಡೋರಿಗೆ ಪೆನ್ಷನ್ ಕೂಡ ಸಿಗುತ್ತೆ. ರೈಲ್ವೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ರೈಲ್ವೆ ನೌಕರರು ರಿಟೈರ್ಡ್ ಆಗಿ ಪ್ರಾಣ ಬಿಟ್ಟ ಮೇಲೂ ಸಹ ಅವರ ಕುಟುಂಬ ಸದಸ್ಯರಿಗೆ ಈ ಪೆನ್ಷನ್ ಸಿಗುತ್ತೆ. ಅದೇ ರೀತಿ ರೈಲ್ವೆ ನೌಕರರು ಯಾರಾದರೂ ಅಕಾಲಿಕ ಮರಣ ಹೊಂದಿದ್ರೆ ಅವರ ಕುಟುಂಬಸ್ಥರಲ್ಲಿ ಯಾರಿಗಾದರೂ ಆ ಕೆಲಸವನ್ನ ನೀಡಲಾಗುತ್ತೆ. ಜೊತೆಗೆ ನೌಕರರಿಗೆ ಫ್ರೀ ಮೆಡಿಕಲ್ ಫೆಸಿಲಿಟಿ ಕೂಡ ಇರುತ್ತೆ. ಯಾವ ಕಾಯಿಲೆನೇ ಆಗಿರಲಿ, ಯಾವುದೇ ಚಿಕಿತ್ಸೆಗಿನ್ನ ಯಾವ ಆಸ್ಪತ್ರೆಯಲ್ಲಿ ಪಡೆದರೂ ಸಹ ಅದರ ಪೂರ್ತಿ ಹೊಣೆಗಾರಿಕೆಯನ್ನ ರೈಲ್ವೆ ಇಲಾಖೆಯೇ ನೋಡಿಕೊಳ್ಳುತ್ತೆ. ಇನ್ನು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡೋ ನೌಕರರ ಮಕ್ಕಳಿಗೆ ಇಲಾಖೆಯ ಅಡಿಯಲ್ಲಿ ಸ್ಕೂಲ್ಗಳು, ಕಾಲೇಜುಗಳು ಸಹ ಇವೆ. ರೈಲ್ವೆ ನೌಕರರಿಗೆ ಪಾಸ್ ಒಂದನ್ನ ನೀಡಲಾಗುತ್ತೆ. ಇದರಿಂದ ಅವರ ಕುಟುಂಬಸ್ಥರು ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ಫ್ರೀಯಾಗಿ ರೈಲಿನಲ್ಲಿ ಸಂಚಾರ ಮಾಡಬಹುದು. ಇನ್ನು ಸಮಯಕ್ಕೆ ಸರಿಯಾಗಿ ವೇತನ ನೌಕರರ ಖಾತೆಗೆ ಬಂದು ಬೀಳುತ್ತೆ. ಇನ್ನು ದೇಶದ ಎಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಸಹ ರೈಲ್ವೆ ನೌಕರರ ಸಂಬಳವನ್ನ ಮಾತ್ರ ಕಟ್ ಮಾಡೋದೇ ಇಲ್ಲ. ಇನ್ನು ರೈಲ್ವೆಯಲ್ಲಿ ಯಾವುದೆಲ್ಲ ವಿಭಾಗಗಳಿವೆ, ಯಾವ ಗ್ರೂಪ್ ಹುದ್ದೆಗೆ ಎಷ್ಟು ಸಂಬಳ ಅಂತ ನೋಡೋಣ. ನಾನು ಆಗಲೇ ಹೇಳಿದಂತೆ ರೈಲ್ವೆ ಇಲಾಖೆ ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿ ಬರುತ್ತೆ. ಇತರೆ ಸರ್ಕಾರಿ ಹುದ್ದೆಗಳಂತೆ ಇದರಲ್ಲೂ ಕೂಡ 4 ಗ್ರೂಪ್ಗಳು ಬರ್ತವೆ. ಗ್ರೂಪ್ ಎ, ಗ್ರೂಪ್ ಬಿ, ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ. ಗ್ರೂಪ್ ಡಿ ನೌಕರರ ಸಂಬಳ ರೈಲ್ವೆ ಇಲಾಖೆಯಲ್ಲಿ ಅತ್ಯಂತ ಕಡಿಮೆ ಸಂಬಳ ಪಡೆಯೋರು ಅಂದ್ರೆ ಈ ಗ್ರೂಪ್ ಡಿ ನೌಕರರೇ. ಇದರಲ್ಲಿ ನಾನ್ ಟೆಕ್ನಿಕಲ್ ಹುದ್ದೆಗಳು ಬರ್ತವೆ. P1, ಹೆಲ್ಪರ್, ಕ್ಲೀನರ್, ಗನ್ಮ್ಯಾನ್, ಟ್ರ್ಯಾಕ್ ಮ್ಯಾನ್ ಅಂತಹ ಕೆಲಸಗಳು ಇರ್ತವೆ. ಇವರಿಗೆ ಫೆಸಿಲಿಟಿ ಜೊತೆಗೆ 18,000 ಚಿಲ್ಲರೆ ಸಂಬಳ ಸಿಗುತ್ತೆ. ಇದು ಎಂಟ್ರಿ ಲೆವೆಲ್ ಸ್ಯಾಲರಿ, ಆದ್ರೆ ಅನುಭವ ಹೆಚ್ಚಾದಂತೆ ಸಂಬಳದಲ್ಲೂ ಸಹ ಹೈಕ್ ಸಿಗ್ತಾ ಹೋಗುತ್ತೆ. ಇನ್ನು ಗ್ರೂಪ್ ಸಿ ನೌಕರರನ್ನ RRB ಅಂದ್ರೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತೆ. ಇದರಲ್ಲಿ ಎಲ್ಲಾ ರೀತಿಯ ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಜಾಬ್ಸ್ಗಳಿಗಿರುತ್ತೆ. ಲೋಕೋ ಪೈಲಟ್, ಟಿಕೆಟ್ ಕಲೆಕ್ಟರ್, ಕ್ಲರ್ಕ್, ಸೂಪರ್ವೈಸರ್, ಗೂಡ್ಸ್ ಗಾರ್ಡ್, ಅಸಿಸ್ಟೆಂಟ್ ಸ್ಟೇಷನ್ ಮಾಸ್ಟರ್, ಟೈಪಿಸ್ಟ್, ಟ್ರಾಫಿಕ್ ಅಸಿಸ್ಟೆಂಟ್ಸ್, ಸಿವಿಲ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ ಅಂತಹ ಹುದ್ದೆಗಳು ಬರ್ತವೆ. ಇವರ ಸಂಬಳ 20,000ದಿಂದ 40,000ವರೆಗೆ ಇರುತ್ತೆ. ಆದ್ರೆ ಇವರಿಗೂ ಕೂಡ ಅನುಭವ ಹೆಚ್ಚಾದಂತೆ ಸಂಬಳ ಹೆಚ್ಚಾಗುತ್ತಾ ಹೋಗುತ್ತೆ. ಗ್ರೂಪ್ ಬಿ ನೌಕರರ ಸಂಬಳ ರೈಲ್ವೆ ಇಲಾಖೆಯಲ್ಲಿ ಗ್ರೂಪಿನಲ್ಲಿ ಕೆಲಸ ಮಾಡೋ ಹೆಚ್ಚಿನವರು ಸಿ ಗ್ರೂಪ್ನಿಂದ ಪ್ರಮೋಟ್ ಆದವರಾಗಿರ್ತಾರೆ. ಜೂನಿಯರ್ ಇಂಜಿನಿಯರ್, ಸೆಕ್ಷನ್ ಆಫೀಸರ್, ಗೋಡನ್ ಸೂಪರ್ವೈಸರ್ಗಳು ಈ ಗ್ರೂಪ್ನಲ್ಲಿ ಬರ್ತಾರೆ. ಇವರ ಸಂಬಳ ಕೂಡ 20,000ರಿಂದ 40,000ವರೆಗೆ ಇರುತ್ತೆ. ಗ್ರೂಪ್ ಎ ನೌಕರರ ಸಂಬಳವನ್ನ ನೋಡಿದ್ರೆ ಇವರು ರೈಲ್ವೆ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಇರ್ತಾರೆ. ಇದರಲ್ಲಿ ದೊಡ್ಡ ದೊಡ್ಡ ಗೆಜೆಟೆಡ್ ಅಧಿಕಾರಿಗಳು ಇರ್ತಾರೆ. ಇವರ ಮೇಲೆ ಉನ್ನತ ಮಟ್ಟದ ಆಡಳಿತಾತ್ಮಕ ಜವಾಬ್ದಾರಿಗಳು ಇರ್ತವೆ. ಇವರನ್ನ UPSC ಪರೀಕ್ಷೆ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಇದರಲ್ಲಿ ಮೊದಲನೇದಾಗಿ ಸಿವಿಲ್ ಪರೀಕ್ಷೆ ಮೂಲಕ ವಿವಿಧ ಹುದ್ದೆಗಳ ಆಯ್ಕೆಯನ್ನ ಮಾಡ್ತಾರೆ. IRPS ಅಂದ್ರೆ ಇಂಡಿಯನ್ ರೈಲ್ವೆ ಪರ್ಸನಲ್ ಸರ್ವಿಸ್, IRTS ಇಂಡಿಯನ್ ರೈಲ್ವೆ ಟ್ರಾಫಿಕ್ ಸರ್ವಿಸ್, ಹಾಗೂ IRAS ಇಂಡಿಯನ್ ರೈಲ್ವೆ ಅಕೌಂಟ್ ಸರ್ವಿಸ್, RPF ಅಂದ್ರೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಹುದ್ದೆಗಳು ಬರ್ತವೆ. ಹಾಗೂ ಕಂಬೈನ್ಡ್ ಇಂಜಿನಿಯರಿಂಗ್ ಸರ್ವಿಸ್ ಪರೀಕ್ಷೆಯ ಮೂಲಕವೂ ಸಹ ಆಯ್ಕೆಯನ್ನ ಮಾಡಲಾಗುತ್ತೆ. IRSA ಅಂದ್ರೆ ಇಂಡಿಯನ್ ರೈಲ್ವೆ ಸರ್ವಿಸ್ ಆಫ್ ಇಂಜಿನಿಯರ್ಸ್ ಆ ಹುದ್ದೆಗಳು ಇರ್ತವೆ. ಇವರ ಬೇಸಿಕ್ ಸ್ಯಾಲರಿ 80,000ರಿಂದ 90,000ವರೆಗೆ ಇರುತ್ತೆ. ಇವರಿಗೆ ಅನುಭವದ ಮೂಲಕ ಸಂಬಳ ಹೆಚ್ಚಾಗುತ್ತಾ ಹೋಗುತ್ತೆ. ಇನ್ನು ಲೋಕೋ ಪೈಲಟ್ಗಳು
ಸ್ನೇಹಿತರೆ, ರೈಲು ಓಡಿಸೋರಿಗೆ ಡ್ರೈವರ್ ಅಂತ ಹೇಳಲ್ಲ, ಲೋಕೋ ಪೈಲಟ್ ಅಂತ ಹೇಳ್ತಾರೆ. ಇವರಿಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿರುತ್ತೆ. ಕಾರಣ, ಸಾವಿರಾರು ಪ್ರಯಾಣಿಕರಿರುವ ರೈಲನ್ನ ಸುರಕ್ಷಿತವಾಗಿ ಓಡಿಸಬೇಕು. ಜೊತೆಗೆ 14 ದಿನಗಳಲ್ಲಿ 144 ಗಂಟೆಗಳ ಕಾಲ ಕೆಲಸ ಮಾಡಲೇಬೇಕೆಂಬ ರೂಲ್ಸ್ ಇರುತ್ತೆ. ಇದರಲ್ಲಿ 2 ದಿನ ರಜೆಗಿರುತ್ತೆ. ಆದರೆ ಇವರಿಗೆ ಡೈಲಿ ಇಷ್ಟೇ ಗಂಟೆ ಕೆಲಸ ಮಾಡಬೇಕೆಂಬ ರೂಲ್ಸ್ಗಳು ಇರೋದಿಲ್ಲ. ಒಂದೊಂದು ಬಾರಿ 12 ಗಂಟೆಗಳ ಕಾಲ ನಿರಂತರವಾಗಿ ರೈಲು ಓಡಿಸ್ತಿರ್ತಾರೆ. ಹಗಲು ರಾತ್ರಿ ರೆಸ್ಟ್ ಇಲ್ಲದೆ ರೈಲು ಓಡಿಸಬೇಕು. ನಿದ್ದೆಗೆಟ್ಟು ಟ್ರೈನ್ ಓಡಿಸೋದು ಅಷ್ಟು ಸುಲಭದ ಮಾತಲ್ಲ. ಇವರಿಗೆ ಬೇಸಿಕ್ ಸ್ಯಾಲರಿ 50-60 ಸಾವಿರದವರೆಗೆ ಇರುತ್ತೆ. ಸಂಬಳದ ಜೊತೆಗೆ 100 ಕಿಲೋಮೀಟರ್ ರೈಲು ಓಡಿಸಿದ್ರೆ 300 ರೂಪಾಯಿ ಅಲೋಯೆನ್ಸ್ ಕೂಡ ಸಿಗುತ್ತೆ. ಜೊತೆಗೆ ಓವರ್ ಟೈಮ್ ಅಲೋಯೆನ್ಸ್, ನೈಟ್ ಡ್ಯೂಟಿ ಅಲೋಯೆನ್ಸ್ ಕೂಡ ಸಿಗುತ್ತೆ. ರಜೆ ದಿನ ಕೆಲಸ ಮಾಡಿದ್ರು ಕೂಡ ಅದಕ್ಕೂ ಅಲೋಯೆನ್ಸ್ ಕೊಡ್ತಾರೆ, ಹಾಗೂ ಲೀವ್ ಅಲೋಯೆನ್ಸ್ ಅನ್ನು ಸಹ ನೀಡಲಾಗುತ್ತೆ. ಇವರ ಎಲ್ಲ ಅಲೋಯೆನ್ಸ್ ಗಳನ್ನ ಸೇರಿಸಿದ್ರೆ ಎಂಟ್ರಿ ಲೆವೆಲ್ನಲ್ಲೇ ಬಿ ಗ್ರೂಪ್ ಹುದ್ದೆಗಳಿಗಿಂತಲೂ ಹೆಚ್ಚು ಸಂಬಳವನ್ನ ತಗೋತಾರೆ. ಇವರ ಅನುಭವ ಹೆಚ್ಚಾದಂತೆ ಸಂಬಳವೂ ಹೆಚ್ಚಾಗುತ್ತೆ. ಒಬ್ಬರು ಲೋಕೋ ಪೈಲಟ್ 55 ವರ್ಷದವರೆಗೆ ಕೆಲಸ ಮಾಡಿದ್ರೆ ಅವರ ಸಂಬಳ 1.5 ಲಕ್ಷಕ್ಕಿಂತ ಹೆಚ್ಚಾಗಿರುತ್ತೆ. ಇದಿಷ್ಟು ರೈಲ್ವೆ ಇಲಾಖೆಯ ಜಾಬ್ಸ್ಗಳ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.